ನಮಸ್ಕಾರ ಎಲ್ರಿಗೂ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಇವತ್ತು ಸಂಡೇ ವ್ಲಾಗ್ನ ಮಾಡ್ತಾ ಇದ್ದೀನಿ. ಡೈಲಿ ವ್ಲಾಗ್ ಆಗಿರುತ್ತೆ ಇವತ್ತು. ನಿನ್ನೆ ಎಲ್ಲ ಹೋಗಿ ಬಂದು ಸುಸ್ತಾಗಿದೆ. ಇವತ್ತು ಎಲ್ಲೂ ಹೋಗೋ ಪ್ಲ್ಯಾನ್ ಇಲ್ಲ. ಇವಾಗ ಆರಾಮಾಗಿ ಮನೇಲೇ ಇದ್ಕೊಂಡು ಮನೆಯದೇ ಡೈಲಿ ವ್ಲಾಗ್ನ ಮಾಡ್ತೀನಿ. ಆಮೇಲೆ ಫಸ್ಟ್ ಹೇಳಿಬಿಡ್ತೀನಿ, ನಿಮ್ಮೆಲ್ಲರಿಗೂ ತುಂಬಾ ಥ್ಯಾಂಕ್ಸ್. ತುಂಬಾ ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ಪ್ರೀತಿ ತೋರಿಸ್ತಾ ಇದ್ದೀರಾ. ತುಂಬ ಥ್ಯಾಂಕ್ಸ್. 2,000 ಸಬ್ಸ್ಕ್ರೈಬರ್ಸ್ ಕೂಡ ಕಂಪ್ಲೀಟ್ ಆಗಿ ಅದಕ್ಕಿಂತ ಮುಂದೆ ಇನ್ನು ಹೋಗ್ತಾ ಇದೆ. ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ. ಅದ್ರ ಜೊತೆಗೆ ನಿಮ್ಮ ತುಂಬಾ ಕ್ವಶನ್ಸ್ಗಳಿದೆ, ತುಂಬ ಕ್ವಶನ್ಸ್ ಕೇಳಿದ್ದೀರಾ. ಅದಷ್ಟು ಅಲ್ಲೇ ಆನ್ಸರ್ ಮಾಡಿದ್ದೀನಿ ನಾನು. ಬಟ್ ಅಲ್ಲೇ ಆನ್ಸರ್ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗೋದಲ್ವ, ಹಾಗಾಗಿ ನಾನು ಅದಕ್ಕೆ ಅಂತಲೇ ಒಂದು Q&A ಮಾಡ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ, ಇಲ್ಲ ಅದ್ರ ನೆಕ್ಸ್ಟ್ ವ್ಲಾಗಲ್ಲಿ ಮಾಡ್ತೀನಿ. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ ನಾನು. ಬ್ರೇಕ್ಫಾಸ್ಟ್ ಮಾಡಿದ್ದು ಒಂದು ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ ಇವತ್ತು. ನೋಡಿ, ನಿಮಗೆಲ್ಲ ಇಷ್ಟ ಆಗುತ್ತೆ. ಈಗ ಅಬ್ಯಾಕಸ್ ಕ್ಲಾಸ್ಗೆ ಹೋಗಿದ್ದಾರೆ ಮಕ್ಕಳು, ಹಾಗಾಗಿ ಸೈಲೆಂಟಾಗಿದೆ ನಮ್ಮ ಮನೆ, ಒಂಥರ ಸೈಲೆಂಟಾಗಿದೆ ಇವತ್ತು. ವ್ಲಾಗ್ನ ಅದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಬೆಳಗ್ಗೆದು ಏನೇನಾಯಿತು ಕ್ಲಿಪ್ಪಿಂಗು ಅದೆಲ್ಲ ತೋರಿಸ್ತೀನಿ. ಅದಾದಮೇಲೆ ಇವಾಗ ಹತ್ತತ್ರ 2 ಗಂಟೆಗೆ 2:10 ಆಯಿತು. 2 ಗಂಟೆಗೆ 10 ನಿಮಿಷ ಅಂದ್ಕೊಂಡೆ ನಾನು, 2:10 ಆಯಿತು. ಇವಾಗ ಊಟಕ್ಕೆ ರೆಡಿ ಮಾಡಬೇಕು. ಬೆಳಗ್ಗೆ ಏನು ಮಾಡಿದ್ದೆ ಅದಕ್ಕೆ ಸ್ವಲ್ಪ ಗ್ರೇವಿಗೆ ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೂರಿ ಮಾಡಿದ್ದೆ ಬೆಳಗ್ಗೆ, ಪೂರಿ ಜೊತೆ ಗ್ರೇವಿ ಮಾಡಿದ್ದೆ. ಗ್ರೇವಿ ಇದೆ, ಅದಕ್ಕೆ ಚಪಾತಿ ಮಾಡ್ತೀನಿ ಇವಾಗ. ಗಾಳಿ ಎಷ್ಟು ಬರ್ತಾಯಿದೆ ಅಂದರೆ ಅಪ್ಪ, ಏನು ಚಳಿ ಹೋಗೇ ಇಲ್ಲ ಇನ್ನು. ಒಂಥರ ಗಾಳಿ ಅಂದರೆ ಗಾಳಿ, ಹೊರಗಡೆ ಹೋದರೆ ಬಿಸಿಲು ಅಂದರೆ ಬಿಸಿಲು, ಮನೇಲಿದ್ದರೆ ಗಾಳಿ ಅಂದರೆ ಗಾಳಿ. ಸ್ವಲ್ಪ ಬಟ್ಟೆ ಎಲ್ಲ ಹಾರಾಕ್ಬೇಕು. ನಿನ್ನೆ ಎಲ್ಲ ಬಟ್ಟೆ ಎಲ್ಲ ಏನೂ ಹಾಕಿಲ್ಲ. ಇವತ್ತು ಸ್ವಲ್ಪ ಬಟ್ಟೆ ಎಲ್ಲ ಹಾರಾಕ್ಕೊಂಡು ಎಲ್ಲ ಸ್ವಲ್ಪ ರೆಡಿ ಮಾಡ್ಕೋಬೇಕು. ಹಬ್ಬ ಬೇರೆ ಇದೆ. ನೆಕ್ಸ್ಟು 22ಗೆ ಎಕ್ಸಾಮ್ಸ್ ಬೇರೆ ನಡೆಯುತ್ತೆ ಇವ್ರಿಗೆ. ಇವಾಗ ಯಾವಾಗಿಂದಾನೆ 20th ಎಕ್ಸಾಮ್ ಶುರು ಆಗುತ್ತೆ. ಯಾವಾಗಿಂದ ಎಕ್ಸಾಮ್? 20th 19th ನೆಕ್ಸ್ಟ್ ವೀಕ್ ಪೂರ್ತಿ ಎಕ್ಸಾಮ್. 31st ತನಕ ಇವ್ರಿಗೆ ಎಕ್ಸಾಮ್ ಇದೆ ಪೂರ್ತಿ. ಹಾಗಾಗಿ ಅದಕ್ಕೆ ಬೇರೆ ಪ್ರಿಪೇರ್ ಮಾಡಬೇಕು ಅವ್ರಿಗೆಲ್ಲ. ನಿನ್ನೆಯ ವೀಡಿಯೋನ ನೀವೇನಾದ್ರು ನೋಡಿಲ್ಲ ಅಂತಂದರೆ ಮಿಸ್ ಮಾಡದೆ ನೋಡಿ. ಆ ಇನ್ಸ್ಟಿಟ್ಯೂಟ್ ಬಂದ್ಬಿಟ್ಟು 400 ಎಕರೆ ಜಾಗದಲ್ಲಿ ಸ್ಪ್ರೆಡ್ ಓವರ್ ಆಗಿದೆ. ಅದು ಬೆಂಗಳೂರಂತ ಹಾರ್ಟ್ ಆಫ್ ಬೆಂಗಳೂರಲ್ಲಿ, ಮಲ್ಲೇಶ್ವರಮು, ಮತ್ತಿಕೆರೆ, ಈ ಕಡೆ ಬಂದರೆ ರಾಜಾಜಿನಗರ, ಪೂರ್ತಿ ಎಲ್ಲ ಕವರ್ ಆಗಿದೆ. ಅದು ಅಷ್ಟು ದೊಡ್ಡ ಕ್ಯಾಂಪಸ್. ಅದು 400 ಎಕರೆ ಜಾಗದಲ್ಲಿದೆ ಅಂದರೆ ಯೋಚನೆ ಮಾಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ. ಒಳಗಡೆ ಕಾಡು ಥರ ಇದೆ ಅದು, ಅಷ್ಟು ಚೆನ್ನಾಗಿದೆ ಕ್ಯಾಂಪಸ್ಸು. ಒಳಗಡೆ ಯಾವಾಗಲೂ ಜನರಲ್ ಪಬ್ಲಿಕ್ಕಿಗೆ ಅಲೋ ಇರೋದಿಲ್ಲ. ಓಪನ್ ಡೇ ಅಂತ ಒಂದಿನ ಮಾಡಿಬಿಟ್ಟು ಅದಕ್ಕೋಸ್ಕರ ಅಂತಲೇ ಇಟ್ಟಿದ್ದಾರೆ, ಒಳಗಡೆ ಇನ್ಸ್ಟಿಟ್ಯೂಟ್ನ ತೋರಿಸೋದಕ್ಕೆ ಅಂತ ಹೇಳ್ಬಿಟ್ಟು. ಮತ್ತು ಅದು ಎಕ್ಸ್ಪೆರಿಮೆಂಟ್ಸು ಅದು ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಮಕ್ಳನ್ನ ಕರ್ಕೊಂಡೋದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡ್ತಾರೆ. ಎಸ್ಪೆಷಲಿ ಕೆಮಿಸ್ಟ್ರಿ ಲ್ಯಾಬ್ ಮಾತ್ರ ಮಿಸ್ ಮಾಡಬೇಡಿ. ಕರ್ಕೊಂಡೋಗಿ ಮಕ್ಕಳು ನೀವೇನಾದ್ರು ಹೋಗಬೇಕು ಅಂತ ಇದ್ದರೆ. ನೆಕ್ಸ್ಟ್ ಇಯರ್ ನಾನು ಒಂದು 2 ದಿನ ಮುಂಚೆ ಆ ಥರ ಇಲ್ಲ, 1 ದಿನ ಮುಂಚೆ ಏನಾದರೂ ನನಗೆ ಗೊತ್ತಾಗಿದ್ದ ದಿನವೇ ನಾನು ನಿಮಗೆ ಪೋಸ್ಟ್ ಹಾಕ್ತೀನಿ, ಇಲ್ಲ ವೀಡಿಯೋದಲ್ಲಿ ಹೇಳ್ತೀನಿ. ನೋಡ್ಕೊಂಡು ಬನ್ನಿ. ಖಂಡಿತವಾಗ್ಲೂ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸಿ. ತುಂಬಾ ಒಳ್ಳೆಯ ಜಾಗ ಅದು. ನಿಮಗೆ ಬ್ರೈನ್ ರಿಸರ್ಚು ಎಲ್ಲದಕ್ಕೂ ರಿಸರ್ಚ್ ಸೆಂಟರ್ಸ್ ಇದೆ, ಸಪ್ರೇಟ್ ಬ್ರೈನ್ ರಿಸರ್ಚ್ ಸೆಂಟರು, ಆಮೇಲೆ ಏರೋಸ್ಪೇಸು, ಇಂಜಿನಿಯರಿಂಗು, ಎಲ್ಲ ರೀತಿಯದು ಇದೆ ಅಲ್ಲಿ. ಮೆಕ್ಯಾನಿಕಲ್, ಎಲೆಕ್ಟ್ರಿಕಲ್ ಪ್ರತಿಯೊಂದು ಇದೆ. ಇಂಥದ್ದಿಲ್ಲ ಅಂತ ಇಲ್ಲ, ತುಂಬಾ ಚೆನ್ನಾಗಿದೆ ಅದು. ಒಳಗಡೆ ಕ್ಯಾಂಪಸ್ ಆಗಿರ್ಬೋದು. ಮತ್ತು ಪ್ರತಿಯೊಂದನವರು ಅಲ್ಲಿ ಸ್ಟೂಡೆಂಟ್ಸು, ಎಂಪ್ಲಾಯೀಸ್ ಏನಿದ್ದಾರೆ, ಯಾವ್ಯಾವ ರೀತಿ ಒಂದಷ್ಟು ಹೊಸ ಎಕ್ಸ್ಪೆರಿಮೆಂಟ್ಸ್ ಎಲ್ಲ ಮಾಡಿ ವರ್ಷನೂ ತೋರಿಸ್ತಾ ಇರ್ತಾರೆ. ರೋಬೋಟಿಕ್ಸು ಎಲ್ಲದನ್ನು. ನೀವೇನಾದರೂ ಮಿಸ್ ಮಾಡ್ಕೊಂಡಿದ್ರೆ ಈ ವರ್ಷ ಯಾರೇ ಹೋಗಿದ್ರಿ ಏನು ಅಂತ ಹೇಳ್ಬಿಟ್ಟು ನಂಗೆ ಕಮೆಂಟ್ ಮಾಡಿ ತಿಳಿಸಿ, ಏನಾದ್ರು ಹೋಗಿದ್ರಾ ಅಂತ ಹೇಳ್ಬಿಟ್ಟು. ಯಾರಾದರೂ ಹೋಗಬೇಕು ಅಂತ ಇದ್ದರೆ ವರ್ಷ ಹೋಗ್ಬೋದು, 1 ದಿನ ಇರುತ್ತೆ ವರ್ಷದಲ್ಲಿ. ಬನ್ನಿ, ಬೆಳಗ್ಗೆನ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ಅದಾದಮೇಲೆ ಮಕ್ಕಳು ಕೂಡ ಬರ್ತಾರೆ. ಬಂದಾದಮೇಲೆ ನಾನು ಇವತ್ತಿನ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನಾನು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಪೂರಿ ಮತ್ತು ಈ ಆಲೂ ಗ್ರೇವಿ ಮಾಡಿದ್ದೆ, ಆಲೂ ಬಟಾಣಿ ಹಾಕ್ಬಿಟ್ಟು. ಅದು ಹೇಗೆ ಮಾಡೋದು ಅಂತೇಳಿ ನಿಮಗೂ ಕೂಡ ತೋರಿಸ್ತೀನಿ, ನೋಡ್ಕೊಂಡು ಬರೋಣ ಬನ್ನಿ. ಮೊದಲನೇದಾಗಿ ನಾನಿಲ್ಲಿ ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಅದಾದಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಮೀಡಿಯಮ್ ಸೈಜ್ದು 3 ಈರುಳ್ಳಿನ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಚೆನ್ನಾಗಿ ಬಾಡಿದಾದಮೇಲೆ ನಾವಿಲ್ಲಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಬಾಡಿದೆ ಈರುಳ್ಳಿ. ಇವಾಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. 1 ಚಮಚ ಇಲ್ಲ 1-2 ಚಮಚದಷ್ಟು ಹಾಕೋಬೋದು, ಅಂದರೆ ಟೇಸ್ಟ್ ನೋಡಿಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಸ್ವಲ್ಪ 1-1.5 ಚಮಚದಷ್ಟು ಹಾಕಿದ್ದೀನಿ. ಇದು ಪ್ಯಾಕೆಟು ಅಂಗಡಿನಲ್ಲಿ ಸಿಗೋ ಅಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಮನೆಯಲ್ಲಿ ಮಾಡಿರೋದಲ್ಲ, ಮನೆಯಲ್ಲಿ ಮಾಡಿರೋದು ಖಾಲಿ ಆಯಿತು, ಹಾಗಾಗಿ ಅಂಗಡಿನಲ್ಲಿ ಸಿಗುತ್ತಲ್ಲ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇವಾಗೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೋಷ್ಟು ಫ್ರೈ ಮಾಡ್ಕೋಬೇಕು. ಇದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ನಾವಿಲ್ಲಿ ಟೊಮೆಟೊನ ಹಾಕ್ತಾಯಿದ್ದೀವಿ. ಟೊಮೆಟೊ ನಾನು ಚಿಕ್ಕದು 3 ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜ್ದಾದರೆ 2 ತೊಗೋಬೋದು.
ಇಲ್ಲಿ ಚಿಕ್ಕ ಚಿಕ್ಕ ಟೊಮೆಟೊನ 3 ತೊಗೊಂಡಿದ್ದೀನಿ. ನಾನು 2 ಮಿಕ್ಸ್ ತೊಗೊಂಡಿದ್ದೀನಿ ಅಂತಂದರೆ ಇದರಲ್ಲಿ 2 ಟೊಮೆಟೊ ಬರ್ತದೆ, ನಾಟಿ ಟೊಮೆಟೊ ಮತ್ತು ಹೈಬ್ರಿಡ್ ಬರುತ್ತಲ್ಲ, ಅದು ಎರಡೂ ಒಂದು ಹೈಬ್ರಿಡ್ ತೊಗೊಂಡಿದ್ದೀನಿ, 2 ನಾಟಿ ಟೊಮೆಟೊ, 2 ಮಿಕ್ಸ್ ತೊಗೊಂಡಿದ್ದೀನಿ. ನಾಟಿ ಟೊಮೆಟೊ ತೊಗೊಂಡ್ರೂ ಚೆನ್ನಾಗೇ ಇರುತ್ತೆ. ಇವಾಗ ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು, ಅದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ 1-2 ಚಮಚದಷ್ಟು ಖಾರದ ಪುಡಿ, ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ಧನಿಯಾ ಪುಡಿ ಒಂದು ಅರ್ಧ ಚಮಚದಷ್ಟು, ಗರಂ ಮಸಾಲ ಒಂದು ಅರ್ಧ ಚಮಚ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದಿಷ್ಟು. ಗರಂ ಮಸಾಲ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ. ಧನಿಯಾ ಪುಡಿನೂ ಅಷ್ಟೇ. ಖಾರ ಮತ್ತು ಉಪ್ಪು ಬೇಕೇ ಬೇಕಲ್ವ, ಹಾಗಾಗಿ ಹಾಕಿರೋದು. ಧನಿಯಾ ಪುಡಿ ಮತ್ತು ಇದು ಗರಂ ಮಸಾಲ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಇವಾಗ ನಾನಿಲ್ಲಿ ಹಸಿ ಬಟಾಣಿನ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಒಣಗಿರೋ ಬಟಾಣಿ ಹಾಕಬೇಕು ಅಂತ ಅಂದರೆ ಅದನ್ನು ನೆನೆಸ್ಬಿಟ್ಟು ರಾತ್ರಿನೇ ಬೆಳಗ್ಗೆ ಕುಕ್ಕರಲ್ಲಿ ಹಾಕ್ಕೊಂಡು 1-2 ವಿಷಲ್ ಕೂಗಿಸ್ಕೊಂಡು ಅದಾದಮೇಲೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಸಿ ಬಟಾಣಿ ಆಗಿರೋದ್ರಿಂದ ಒಗ್ಗರಣೆನಲ್ಲೇ ಬೇಯ್ಕೊಳ್ಳುತ್ತೆ ಅಂತ ನಾನು ಹಾಗೆಯೇ ಹಾಕಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕ್ತೀನಿ ನಾನಿಲ್ಲಿ. ಗ್ರೇವಿಗೆ ಯಾವ ಥರ ನಿಮಗೆ ತಿಕ್ಕಾಗಿರಬೇಕು ಅಂದರೆ ನೀರು ಜಾಸ್ತಿ ಏನು ಹಾಕೋದು ಬೇಡ. ಸ್ವಲ್ಪ ಗ್ರೇವಿ ಟೈಪ್ ಇರಬೇಕು ಅಂತ ಅಂದರೆ ನೀರು ಸ್ವಲ್ಪ ನಿಮಗೆ ಯಾವ ಥರ ಬೇಕೋ ಆ ಥರ ನೀರನ್ನ ಹಾಕ್ಕೋಬೋದು. ನನಗೆ ಸ್ವಲ್ಪ ಗ್ರೇವಿ ಥರ ಇದ್ದರೆ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ನೀರು ನಮಗೆ ಸ್ವಲ್ಪ ತುಂಬ ಗಟ್ಟಿ ಗ್ರೇವಿ ಬೇಡ, ಹಾಗಾಗಿ ಒಂದು ಸ್ವಲ್ಪ ನೀರನ್ನ ಹಾಕ್ತಾಯಿದ್ದೀನಿ. ನಿಮಗೆ ಜಾಸ್ತಿ ಗ್ರೇವಿ ಬೇಡ ಅಂದರೆ ನೀರು ಹಾಕ್ತೆ ಹಾಗೇ ಒಂದು 2-3 ಸ್ಪೂನಷ್ಟು ನೀರು ಹಾಕ್ಬಿಟ್ಟು ಮಾಡ್ಕೋಬೋದು. ಇದು ಚೆನ್ನಾಗಿ ಕುದಿ ಬರಲಿ, ಅಂದರೆ ಬಟಾಣಿ ಕೂಡ ಬೇಯ್ಕೊಳ್ಳಿ ಅದರಲ್ಲಿ. ಅದಾದಮೇಲೆ ನಾವು ಇದನ್ನು ಆಲೂಗಡ್ಡೆನ ಹಾಕೋಣ. ಇವಾಗ ನೋಡಿ ನೀರು ಎಷ್ಟು ಬೇಕೋ ಅಷ್ಟನ್ನು ನಾನಿಲ್ಲಿ ಕಂಪ್ಲೀಟಾಗಿ ಹಾಕಿದ್ದೀನಿ. ಇವಾಗ ಇದು ಚೆನ್ನಾಗಿ ಕುದ್ಕೊಳ್ಳಿ. ಇದನ್ನ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿಯೋಕ್ಕೆ ಬಿಡೋಣ. ಆವಾಗ ಬಟಾಣಿ ಕೂಡ ಬೇಯ್ಕೊಳ್ಳುತ್ತೆ. ಅದ್ರ ಜೊತೆಗೆ ಟೊಮ್ಯಾಟೊ ಮ್ಯಾಶ್ ಆಗುತ್ತೆ, ಈರುಳ್ಳಿ ಟೊಮ್ಯಾಟೊ ಎಲ್ಲ ಚೆನ್ನಾಗಿ ಮ್ಯಾಶ್ ಆಗಬೇಕು. ಅದೆಲ್ಲ ಬಾಯಿಗೆ ಸಿಕ್ಕರೆ ಅಷ್ಟು ಚೆನ್ನಾಗಿರಲ್ಲ, ಹಾಗಾಗಿ ಕುದಿಯೋಕ್ಕೆ ಬಿಡೋಣ. ಇವಾಗ ನೋಡಿ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಇದಕ್ಕೆ ನಾವು ಆಲೂಗಡ್ಡೆನ ಬೇಯಿಸಿಟ್ಕೊಂಡು ಸ್ವಲ್ಪ ಹೀಗೆ ಮ್ಯಾಶ್ ಮಾಡ್ಕೊಂಡಿದ್ದೀನಿ ಲೈಟಾಗಿ, ತುಂಬ ಜಾಸ್ತಿ ಏನು ಮಾಡಿಲ್ಲ. ಸಿಪ್ಪೆ ತೆಗೆದು ಬೇಯಿಸ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಹೀಗೆ ಮ್ಯಾಶ್ ಮಾಡಿಕೊಂಡು ಅದನ್ನು ಅದರೊಳಗಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಬೇಯಿಸ್ಕೊಂಡ್ರೆ 1-2-3 ವಿಷಲ್ ಹೊಡಿಸ್ಕೊಂಡ್ರೆ ಜಾಸ್ತಿ ಮ್ಯಾಶ್ ಮಾಡೋ ಅವಶ್ಯಕತೆ ಇರಲ್ಲ. ಗ್ರೇವಿನೂ ಅಷ್ಟೇ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾನು ಕಟ್ ಮಾಡಿ ಹಾಕೋಣ ಅಂತ ಇದ್ದೆ, ಆದರೆ ಈಗ ಹಾಕಿದ್ರೆ ಒಂದು ಸ್ವಲ್ಪ ತಿಕ್ಕಾಗಿ ಗ್ರೇವಿ ಬರುತ್ತೆ, ಚೆನ್ನಾಗೂ ಕೂಡ ಇರುತ್ತೆ. ಹಾಗಾಗಿ ಈ ಥರ ಹಾಕಿದ್ದೀನಿ. ತುಂಬಾ ಚೆನ್ನಾಗಿತ್ತು, ಗ್ರೇವಿ ಮಾತ್ರ ಸಖತ್ತಾಗಿತ್ತು. ಖಂಡಿತವಾಗ್ಲೂ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಇವಾಗ ಸ್ವಲ್ಪ ಅದೇ ಆಲೂಗಡ್ಡೆ ನೀರಿತ್ತಲ್ಲ ಅದನ್ನು ಹಾಕ್ತೆ, ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸ್ತಾ ಇದ್ದೀನಿ. ಇಲ್ಲಿಗೆ ನಮ್ಮ ಗ್ರೇವಿ ಫೈನಲಿ ರೆಡಿ ಆಯಿತು. ಸಖತ್ತಾಗಿತ್ತು ಟೇಸ್ಟ್ ಮಾತ್ರ. ನೀವು ಕೂಡ ಈ ಗ್ರೇವಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಚಪಾತಿಗಾಗಿರ್ಬೋದು ಮತ್ತು ದೋಸೆಗೆ ಎಲ್ಲ ಸಖತ್ತಾಗಿರುತ್ತೆ. ಪೂರಿಗೆ, ದೋಸೆಗೆ, ಚಪಾತಿಗೆ ಎಲ್ಲ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಪೂರಿ ಮತ್ತು ಸಾಗು ರೆಡಿ ಆಗ್ತಾಯಿದೆ. ನಾವು ಬ್ಯಾಟಿಂಗ್ನ ಶುರು ಮಾಡ್ತೀವಿ. ನೋಡಿ, ನಾನು ಆಲ್ರೆಡಿ ಆ ಕಡೆ ಸ್ಟವಲ್ಲಿ ಎಣ್ಣೆ ಕಾಯೋದಕ್ಕೆ ಇಟ್ಬಿಟ್ಟಿದ್ದೆ. ಪೂರಿಗೆ ಆ್ಯಕ್ಚುಲಿ ಎಣ್ಣೆ ಸ್ವಲ್ಪ ಚೆನ್ನಾಗಿ ಬಿಸಿ ಇರಬೇಕು, ಇಲ್ಲ ಅಂತ ಅಂದರೆ ಅದು ಉಬ್ಬು ಬರಲ್ಲ ಎಣ್ಣೆ ಕಡಿಮೆ ಕಾದಿದ್ರೆ. ಹಾಗಾಗಿ ನೋಡಿ ಪೂರಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಆಮೇಲೆ ಇದು ಅಷ್ಟೇ, ನೀವೇನು ಮಾಡಬೇಕು, ಸ್ವಲ್ಪ ತಿಕ್ಕಾಗಿ ಉಜ್ಕೋಬೇಕು ಪೂರಿನ, ಆವಾಗೂ ಕೂಡ ಇದೇ ಥರ ಉಬ್ಬು ಬರುತ್ತೆ, ಚೆನ್ನಾಗಿ ಬರುತ್ತೆ ಪೂರಿ.
ಬಿಸಿ ಇದೆ ಇರೋದು. ಇದು ತಡಿ ಸುಡ್ತಾ ಇಲ್ಲ ಅದಕ್ಕೆ ಸುಡ್ತಾ ಆಮೇಲೆ ಅವು ಅಂತ ಹೇಳ್ತೆ ಬಿಡ್ರಪ್ಪ ಫಸ್ಟ್ ಹಿಂದೆ ಹೆಂಗಿದೆ ಹೇಳ್ರೆ ಹಿಂದೆ ಹೆಂಗಿದೆ ಹೇಳಿ ಅಂದ ಏನು ಸಾಲ್ಟ್ ಸ್ವಲ್ಪ ಕಮ್ಮಿ ಇದೆ ಮನೆ ದೀಪೋ ಬಾಕಿ ಎಲ್ಲ ಓಕೆ ಸಾಲ್ಟ್ ಸ್ವಲ್ಪ ಕಮ್ಮಿ ಇದೆ ಅಷ್ಟು ಹಾಕೊಂಡು ಎಲ್ಲ ಹಾಕೊಂಡು ಬೀಳುತ್ತೆ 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 ಪೂರಿನೂ ಗ್ರೇವಿನೂ ಹೇಗಿದೆ ಅಂತ ನಾನು ಟೇಸ್ಟ್ ಮಾಡ್ಬಿಟ್ಟು ಹೇಳ್ತೀನಿ ಇವಾಗ ಇವರೆಲ್ಲ ಹೇಳಾಯ್ತಲ್ಲ ಇವ್ರಿಗೇನೋ ಉಪ್ಪು ಕಡಿಮೆ ಅಂದರು ನೋಡ್ರೆ ಕರೆಕ್ಟಾಗೇ ಇದೆ ಅದು ಆಮೇಲೆ ತಿಂದು ನೋಡ್ರೆ ಇಲ್ಲ ಕರೆಕ್ಟಾಗಿದೆ ಅಂತ ಹೇಳ್ತಾರೆ ಕರೆಕ್ಟಾಗಿದೆ ಬಿಸಿ ತಿನ್ಬೇಕಾದ್ರೆ ಗೊತ್ತಾಗಲಿಲ್ಲ ಚೆನ್ನಾಗಿದೆ ಚೆನ್ನಾಗಿದೆ ನಾನೇನು ಕೂಡ ಆಲೂಗಡ್ಡೆ ಕಟ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡೆ ಆಮೇಲೆ ಇನ್ನೂ ಚೆನ್ನಾಗಿರುತ್ತೆ ಒಂಥರ ಗ್ರೇವಿ ಗಟ್ಟಿ ಗ್ರೇವಿ ಥರ ಬರುತ್ತೆ ಈ ಥರ ಹೆಂಗಾರ ಮಾಡ್ಬಿಟ್ಟು ಟೇಸ್ಟ್ ಇದೆಯಲ್ಲ ಮಸಾಲೆ ದೋಸೆ ಈ ಥರ ಮಾಡ್ಬಿಟ್ಟಿದ್ರೆ ಸಕ್ಕತ್ತಾಗಿರೋದು ಅಲ್ಲ ರುಚಿ ರುಚಿ ಕೇಳ್ತಿದ್ದಪ್ಪ ಸ್ವಲ್ಪ ತಿನ್ನೋದು ರುಚಿ ಇರೋದು ನಿಮಗೆ ದೋಸೆಗೆ ಮಾಡ್ಬಿಟ್ಟಿದ್ದಾರೆ ಯಾವಾಗಲೂ ರುಚಿ ರುಚಿಯಾಗಿ ಅಡುಗೆ ಮಾಡಾಕ್ಬೇಕು ಇವ್ರಿಗೆ ಏನಾದ್ರು ಒಂಚೂರು ಅಕಸ್ಮಾತಾಗಿ ಯಾವತ್ತೋ ಒಂದು ಟೇಸ್ಟ್ ಕಡಿಮೆ ಆಗಿಬಿಟ್ರೆ ಚೆನ್ನಾಗಿಲ್ಲ ಏನು ಬೇಕು ನನಗೆ ತಿನ್ನೋಕ್ಕೆ ಬೇಕು ತಿನ್ನಕ್ಕೋಸ್ಕರನೇ ಅಲ್ಲ ಬದುಕೋಕ್ಕೋಸ್ಕರ ತಿನ್ನಬೇಕು ಏನಂತೀರಾ ಬದುಕೋಕ್ಕೋಸ್ಕರ ತಿನ್ಬೇಕು ತಿನ್ನೋಕ್ಕೋಸ್ಕರನೇ ಬದುಕ್ಬೋದಲ್ವಾ ನಾನು ತಿನ್ನೋಕ್ಕೋಸ್ಕರ ಬದುಕ್ತೇನಪ್ಪ ನಿಮ್ಗೆ ನೋಡಿದ್ರೆ ಅನ್ಸೋದೇ ಇಲ್ಲ ಎಲ್ಲ ನೋಡ್ರೆ ಜಿಮ್ಗೆ ಹೋಗ್ತಾರೆ ಡಯಟ್ ಮಾಡ್ತಾರೆ ಆ ಥರ ಎಲ್ಲ ಅಂದ್ಕೊಂಡಿದ್ರೆ ಅದೆಲ್ಲ ಸುಳ್ಳು ರುಚಿ ರುಚಿಯಾಗಿ ಏನು ಮಾಡಾಕಿದ್ರು ಚೆನ್ನಾಗಿ ತಿಂತಾರೆ ಪೂರಿ ಖಾಲಿನಾ ಮಾಡಿಲ್ಲ ಮಾಡಬೇಕು ಲೇಟ್ ಆಯ್ತಲ್ಲ ಕ್ಲಾಸ್ಗೆ ಅಂತ ಅಬ್ಯಾಕಸ್ ಕ್ಲಾಸ್ ಬೇರೆ ಬಿಡಬೇಕು ಇವತ್ತು ಸಂಡೇ ನಿನ್ನೆ ಹೋಗಿದ್ವಲ್ಲ ಅಲ್ಲಿ IASಗೆ ಹಂಗಾಗಿ ನಿನ್ನೆ ಕ್ಲಾಸಿಗೆ ಕಳ್ಸೋಕ್ಕಾಗಿಲ್ಲ ಅದಕ್ಕೆ ಇವತ್ತು ಕಳ್ಸೋಣ ಅಂತೇಳಿ ಮಧ್ಯಾಹ್ನ ನಾನಿಲ್ಲೂ ಅಬ್ಯಾಕಸ್ ಕ್ಲಾಸಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದಾದಮೇಲೆ ಇಲ್ಲಿ ಸ್ವಲ್ಪ ಫ್ರಿಜ್ನ ಕ್ಲೀನ್ ಮಾಡ್ತಾ ಇದ್ದಾರೆ ಫ್ರಿಜ್ ಯೂಶ್ವಲಿ ಅವರೇ ಕ್ಲೀನ್ ಮಾಡ್ತಾರೆ ಫ್ರಿಜ್ಜು ಮತ್ತು ಅಕ್ವೇರಿಯಮ್ಮು ಅದೆರಡು ಎಷ್ಟೇ ಗಲೀಜಾಗಿದ್ರು ನಾನು ಕ್ಲೀನ್ ಮಾಡಲ್ಲ ಅವರೇ ಕ್ಲೀನ್ ಮಾಡೋದು ಹಾಗಾಗಿ ಇಲ್ಲಿ ಅವರು ನೀಟಾಗಿ ಎಲ್ಲ ಅದರೊಳಗಿರೋದೆಲ್ಲ ತೆಗೆದಿಟ್ಬಿಟ್ಟು ಅದಾದಮೇಲೆ ನೀಟಾಗಿ ನೀರಲ್ಲಿ ಬಕೆಟಲ್ಲಿ ನೀರು ಇಟ್ಕೊಂಡು ಇದನ್ನೆಲ್ಲ ತೊಳ್ಕೊಂಡು ಬಿಡ್ತಾರೆ ಸೋಪ್ ನೀರು ಹಾಕ್ಕೊಂಡು ಅದಾದಮೇಲೆ ಅದರೊಳಗಡೆ ಇರೋ ಏನು ಕಂಪಾರ್ಟ್ಮೆಂಟ್ಸ್ ಇರುತ್ತೆ ಅದನ್ನೆಲ್ಲ ತೊಳ್ಕೊಂಡ್ಬಿಟ್ಟು ಅದು ಒರೆಸ್ಬಿಟ್ಟು ನೀಟಾಗಿ ಜೋಡಿಸ್ಕೊಳ್ತಾರೆ ತರಕಾರಿ ಏನು ಜಾಸ್ತಿ ಇರಲಿಲ್ಲ ಇವತ್ತು ಹಾಗಾಗಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದಾರೆ ನಾನು ಯೂಶ್ವಲಿ ಫ್ರಿಜ್ಜಲ್ಲಿ ಯಾವುದೇ ರೀತಿ ಅನ್ನ ಸಾರು ಇದೆಲ್ಲ ಇಡೋದಿಲ್ಲ ಇಟ್ಟರೆ ತರಕಾರಿ ಹೂವು ಆಮೇಲೆ ಹಾಲು ಈ ಥರ ಅಷ್ಟೇ ಇಡೋದು ಅದಕ್ಕಿಂತ ಇನ್ನೇನು ಇಡೋಕ್ಕೆ ಹೋಗಲ್ಲ ನಾನಿವಾಗ ಇಲ್ಲಿ ಬಟ್ಟೆನ ಹಾರಾಕ್ತಾಯಿದ್ದೀನಿ ಬಟ್ಟೆ ಹಾರಾಕೋಕ್ಕೆ ನನಗೆ ಇದೊಂದು ಅಡ್ವಾಂಟೇಜ್ ಇಲ್ಲಿ ಏನು ಅಂದರೆ ವಾಷಿಂಗ್ ಮಿಷಿನ್ ಪಕ್ಕನೇ ನಮಗಿಲ್ಲೇ ಹಾರಾಕೋಕ್ಕೆ ವ್ಯವಸ್ಥೆ ಇದೆ ಹಾಗಾಗಿ ಹಾಕ್ಬಿಡ್ಬೋದು ನೋಡ್ತಾ ಇರ್ಬೋದು ಗಾಳಿ ಹೆಂಗೆ ಬೀಸ್ತಾ ಇದೆ ಅಂತ ಎಷ್ಟು ಗಾಳಿ ಬೀಸಿದ್ರು ಬಟ್ಟೆಗಳಂತೂ ಕೆಳಗಡೆ ಬಿದ್ದೋಗಲ್ಲ ಹಾಗೆ ಇರುತ್ತೆ ಅದು ಒಂದು ಅಡ್ವಾಂಟೇಜ್ ಹೇಳಬೇಕು ಅಂದರೆ ಇಲ್ಲಿ ಎಷ್ಟೇ ಗಾಳಿ ಬೀಸಿದ್ರೂ ಹಾಗೆ ಇರುತ್ತೆ ಬಟ್ಟೆಗಳು
ನಾವು ಇವಾಗ ಮಧ್ಯಾಹ್ನ ಊಟನ ಮಾಡ್ತಾಯಿದ್ದೀವಿ. ಊಟಕ್ಕೆ ನಾನಿಲ್ಲಿ ಚಪಾತಿ ಮಾಡಿದ್ದೆ, ಗ್ರೇವಿ ಇತ್ತಲ್ಲ ಬೆಳಗ್ಗೆದು, ಅದಕ್ಕೆ ಅದ್ರ ಜೊತೆಗೆ ಮೊಸರನ್ನ ಮಾಡಿದ್ದೆ. ಬರೀ ಚಪಾತಿ ಪೂರಿ ತಿಂದು ಒಂಥರ ಆಗುತ್ತಲ್ವ, ಎದೆ ಉರಿ ಬರಬಾರ್ದು ಅಂತೇಳಿ ಮೊಸರನ್ನ ಮಾಡಿದ್ದೆ. ಇವಾಗ ಊಟನ ಮಾಡ್ತಾಯಿದ್ದೀವಿ. ನೀನೇ ತಿನ್ಬೇಕು. ನಾವೆಲ್ಲ ಮೊಸರನ್ನ ಮೊಸರು ಅದಕ್ಕೆ ಹಾಕ್ಬಿಡ್ತೀಯಾ? ಇಟ್ಟಿದ್ದೀನಿ. ತಣ್ಣಗಿದ್ಯಾ? ಇಲ್ಲ, ಬಿಸಿ ಅನ್ನ ಅದೇ ತಣ್ಣಗಿರುತ್ತೆ. ಎತ್ತಿಟ್ಟು ಇವಾಗ ತಾನೇ ಬಿಸಿ ಅನ್ನ ಎತ್ತಿಟ್ಟು. ಸುಸ್ತಾಯ್ತಾ? ಮತ್ತು ಒಬ್ಬನೇ ಒರೆಸಿ ಎಲ್ಲ ತೊಳ್ಕೊಬೇಕಂದ್ರೆ ನೀನು ತೊಳ್ಕೊಡಲ್ಲ ಅಂದ್ರೆ ತೊಳ್ಕೊಡ್ತೇನೆ. ತೊಳ್ಕೊಳಲ್ಲ. ಮತ್ತು ಮಮ್ಮಿ ದಿನ ಮಮ್ಮಿ ಮಾತ್ರ ಮಾಡುತ್ತೆ ಅವಾಗಿಂದ. ನೀವು ಇವತ್ತು ಒಂದ್ ದಿವಸಕ್ಕೆ ಹಿಂಗಂದ್ರಿ, ಮಮ್ಮಿ ದಿನಾನು ಮಾಡುತ್ತೆ. ಮಮ್ಮಿ ದಿನಾನು ಹಾರ್ಡ್ ವರ್ಕಿಂದ ಮಾಡುತ್ತೆ, ನೀವು ಒಂದಿನಾನೇ ಮಾಡಿದ್ದೀರಾ ಅಷ್ಟೇ. ಕಂಪೇರ್ ಮಾಡಬೇಡಿ. ಕಂಪೇರ್ ಮಾಡ್ಬಾರ್ದು ಅಂತ ನೋಡಿ ನಿಮ್ಮ ಮಗನಿಗೆ. ಟಿವಿ ಹಾಕೋಣ. ಬಾ ಬೇಗ ನಿಂಗೆ ತಿನ್ನಿಸ್ತೀನಿ, ನಾನು ತಿನ್ಬೇಕು. ನೋಡಿ ಐಡಿಯಾ ಇಲ್ಲ, ಅಲ್ಲಿ ಡಿಸ್ಕನೆಕ್ಟ್ ಮಾಡಿದ್ದಾರೆ ಅಲ್ಲಿ. ನೀನು ಯಾವಾಗಲೂ ಇಂಟರ್ನೆಟ್ ಇರಬೇಕು ನನಗೆ. ನ್ಯೂಸ್ ಹಾಕಿ ಸ್ವಲ್ಪ ನೋಡೋಣ. ನ್ಯೂಸಿಗೆ ಇಂಟರ್ನೆಟ್ ಬೇಡ. ಫೋನ್ ಬಂತಲ್ಲ. ಏನು ಹಾಕ್ಬೋದು ಇವತ್ತು ಕಾಲ್ ಮಾಡ್ತಾರೆ. ಮಾಡ್ತಾರೆ 2-3 ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆಯಲ್ಲ? ನಮಗೆ ಇನ್ನೂ ಅಣಿಗಿರ್ಬೇಕು. ಇದೆ. ನೋಡಿ, ಇವತ್ತು ಕಾರ್ಟೂನ್ ಚಾನಲ್ ಹಾಕಿದ್ದಾರೆ, ಟಿವಿ ಚಾನಲ್. ಇಂಟರ್ನೆಟ್ ಇರ್ಬೇಕಾದ್ರೆ ಅದು ಇಂಟರ್ನೆಟ್ ಇರ್ಬೇಕಿದ್ರೆ ಆ ಚಾನಲ್ ಬರೋದು ಯಾವುದು ನೋಡೋದು. ತೋರಿಸ್ಕೊಂಡು ಬೇರೆದಾರ ಹಾಕ್ಸಲ್ಲ, ನನಗರ ಕಟ್ಟರ್ ತೋರಿಸ್ಕೊಂಡು. ನೀವೇನು ಟಿವಿ ನೋಡ್ತೀವಿ? ಟಿವಿ ನೋಡ್ತೀರಾ ಏನೋ ಅನ್ನೋ ಥರ ಹೇಳ್ತಾ ಇದ್ದೀರಲ್ರಿ. ಯೂಟ್ಯೂಬ್ ಇರಬೇಕು. ಟಿವಿ ಅದೇ ಯೂಟ್ಯೂಬ್ ಬಗ್ಗೆ ಹೇಳ್ತಿಲ್ಲ, ಚಾನಲ್. ನೀವು ಯಾವ ಕಾರ್ಟೂನ್ ನೋಡಿದಲ್ವ, ಅದಕ್ಕೆ ನಾನು ಬೇರೆ ಇಂಗ್ಲೀಷ್ ಚಾನಲ್ಗಳು ನೋಡೋದೇ ಇಲ್ವಲ್ಲ ನೀವು? ನೋಡೋದಿಲ್ವಲ್ಲ? ಟಿವಿ ನೋಡೋಕೆ ಟೈಮ್ ಎಲ್ಲಿ ಇರುತ್ತೆ ನಿಮ್ಗೆ? ಇವತ್ತು ಬೇಕಾದ್ರೆ ಕೆಲಸ ಮಾಡ್ತಾರೆ, ಲ್ಯಾಪ್ಟಾಪ್ ಕೊಟ್ಟರೆ. ಭೂಮಿಗೆ ಬಂದ ಭಗವಂತ ಸೀರಿಯಲ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ನೋಡಕ್ಕೆ ಹೆಂಗಿರುತ್ತೆ ಅಂತ. ಅದ್ರಲ್ಲಿ ಬರ್ತಾನಲ್ಲ, ಅದೇ ತರ ಇವ್ರು ಆಡೋದು, ಕೆಲಸ ಮಾಡೋದಿಕ್ಕೆ. ಕೆಲಸ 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 ಅಂತ ಹೇಳ್ತಾರೆ. ಆ ಸ್ಕೂಟ್ರು, ನಮ್ದು ಸ್ಕೂಟಿನೂ ಅಷ್ಟೇ, ಒಂದೊಂದ್ಸರಿ ಹಂಗೆ ಕೆಟ್ಟೋಗ್ತಾ ಇರುತ್ತೆ. ಸ್ಕೂಲಿಗೆ ಇದೆ ಕರ್ಕೊಂಡು ಹೋಗ್ಬೇಕು, ಆ ಟೈಮಲ್ಲಿ ಬೆಳಗ್ಗೆ ಆಗಿ ಇದು ಮಾಡಿ ಮಾಡಿ ಸ್ಟಾರ್ಟ್ ಮಾಡಿ ಮಾಡಿ ಸಾಕಾಗ್ಬಿಡುತ್ತೆ, ತಣ್ಣಗಾಗ್ಬಿಡುತ್ತೆ. ಯಾವಾಗಲೂ ಬೇಕ್ಬಿಟ್ರೆ ಮೊನ್ನೆ ಒಂದ್ಸಲ ಆಫ್ ಆಗಿರಪ್ಪ. ಎಷ್ಟೇ ಸುಮ್ಮನೆ 2-3 ಸರಿ ಹಂಗೆ ಆಗಿದೆ, ಎಷ್ಟೊಂದು ಸರಿ ಹಂಗಾಗಿದೆ.